ಕುತೂಹಲ ಮೂಡಿಸಿದ ಚಿಕ್ಕಮಗಳೂರು ಕುರುಕ್ಷೇತ್ರ ಟಿಟಿ ರವಿ ವಿರುದ್ಧ ಹೇಗಿದೆ ಕಾಂಗ್ರೆಸ್ ಲೆಕ್ಕಾಚಾರ, ಕೈ ಟಿಕೆಟ್ ವಂಚಿತರು ಇದ್ದಾರಾ ತಮ್ಮಯ್ಯ ಪರ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿನಿ ಮಿಲೆಟ್ ಹೆಲ್ತ್ ಮಿಕ್ಸ್, ಜಿನಿ ಕುಡಿಯಿರಿ ಆರೋಗ್ಯವಾಗಿರಿ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸ್ಮಯ ಪ್ರಾಪರ್ಟೀಸ್. ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ, ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ. ಇದೀಗ ಅತಿ ದೊಡ್ಡ ಚರ್ಚೆ, ಚಿಕ್ಕಮಗಳೂರು ತಮ್ಮಯ್ಯ ಟಿಕೆಟ್ ಅನ್ನ ತಗೊಂಡ್ಬಿಟ್ರು ಬಿಜೆಪಿ ಇಂದ ಕಾಂಗ್ರೆಸ್ ಬಂದ್ಬಿಟ್ಟು. ಆದ್ರೆ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ವಂಚಿತರು ಎಷ್ಟೋ ಮಟ್ಟಿಗಿದ್ದಾರೆ, ಯಾಕಂದ್ರೆ ಕಾಂಗ್ರೆಸ್ ಗಾಗಿ ದುಡಿದವ್ರೆ ಎಲ್ಲರೂ ಕೂಡ, ಶಾಂತೇಗೌಡ ಇಂದ ಹಿಡಿದು ಹರೀಶ್ ಇಂದ ಹಿಡಿದು ಮಾಡಿ ಮನೆ ಸತೀಶ್ ಇಂದ ಹಿಡಿದು ಎಲ್ಲರನ್ನ ಮನವೊಲಿಸೋ ಕೆಲಸ ಆದರೆ ಮಾತ್ರ ವ್ಯತ್ಯಾಸ ಮಾಡಬಹುದು ಅಂತ. ಕೇವಲ ಲಿಂಗಾಯತ ಒಕ್ಕಲಿಗ ವ್ಯತ್ಯಾಸಗಳು ಅಂದ್ರೆ ಏನು ವರ್ಸಸ್ ಫೈಟ್ ಇದೆ, ಅಷ್ಟನ್ನ ಮಾತ್ರ ಮುಂದಿಟ್ಕೊಂಡು ತಮ್ಮಯ್ಯ ಸಾಗಕ್ಕಾಗುತ್ತ ಅನ್ನೋ ಚರ್ಚೆ. ಇಲ್ಲಿ ಲಿಂಗಾಯತ ವರ್ಸಸ್ ಒಕ್ಕಲಿಗ ಅಂತ ಫೈಟೇ ಇಲ್ಲ, ಯಾರು ಹೇಳಿದಂಗಂತ? ಒಕ್ಕಲಿಗರು ಮತ್ತು ಹಿಂದುತ್ವ, ಹಿಂದೂ ವರ್ಸಸ್ ಹಿಂದುತ್ವ ವರ್ಸಸ್ ಈ ತರ ನಡೀತಾ ಇತ್ತು ಕಾಂಗ್ರೆಸ್ ಜಾತ್ಯತೀತ ವೋಟಿಂಗ್. ಅದು ಹಂಗೆ ರವಿ ಅವ್ರು ಗೆದ್ದಿರೋದು ಇಷ್ಟು ವರ್ಷ, ನಾಲ್ಕು ಟರ್ಮ್ ಹಂಗೆ ಗೆದ್ದಿರೋದು. ತಮ್ಮಯ್ಯ ಅವರು ಜೊತೆಗಿರುವವರಿಗೆ ಹೊರಗೆ ಕೂಡ ಅತಿ ದೊಡ್ಡ ಸಮುದಾಯವಾದ ಲಿಂಗಾಯತರು ಬಿಜೆಪಿ ಪರ ಇದ್ರು. ಒಂದ್ ನಿಮಿಷ, ಲಿಂಗಾಯತ್ರಿ ಏನಾರ ಬಿಜೆಪಿ ಓಟ್ ಹಾಕಿದ್ರೆ ಅದು ಯಡಿಯೂರಪ್ಪ ಮುಖ ನೋಡಿ, ತಮ್ಮಯ್ಯನ ಮುಖ ನೋಡಲ್ಲ. ಸಿಟಿ ರವಿ ಮುಖ ನೋಡುವಲ್ವಾ? ಅಲ್ಲಲ್ಲ, ಆ ಕಾರಣಕ್ಕೆ ಯಡಿಯೂರಪ್ಪ ಲಿಂಗಾಯತ ಸಮುದಾಯ ಬೆನ್ನಿಗೆ ನಿಂತಿದ್ದು ಒಂದು ಯಡಿಯೂರಪ್ಪ ಮುಖ ನೋಡಿ, ಮತ್ತೊಂದು ಹಿಂದುತ್ವ. ಆ ಕಾರಣಕ್ಕೆ ಬೇರೆ ಬೇರೆ. ನೀವು ನಿಮ್ಮೂರ್ಗ ಹೋದಾಗ, ಹುಣಸೂರ್ಗ ಹೋದಾಗ, ನಾನು ಮದ್ದೂರ್ಗ ಹೋದಾಗ ಒಕ್ಲಿಗ್ನೋ ಲಿಂಗಾಯತ್ನೋ ಹಿಂಗೇನ ಚರ್ಚೆ ಇರ್ತವೆ. ಶಿವಾಜಿ ನಗರಕ್ಕೆ ಹೋದಾಗ ಕುಂಕುಮ ಇಟ್ಟಿದ್ರೆ ಹಿಂದೂ, ಟೋಪಿ ಹಾಕಿದ್ರೆ ಮುಸ್ಲಿಂ, ಆಯಾ ಜಾಗದ ಬೇರೆ ಇರ್ತವೆ. ಚಿಕ್ಕಮಗಳೂರು ರಾಜಕಾರಣನೂ ಅದೇ, ಹಿಂದೂ ವರ್ಸಸ್ ಮುಸ್ಲಿಂ ಲೆಕ್ಕಾಚಾರ ಹಿಂಗೆ. ಒಂದು ಸ್ವಲ್ಪ ಹಿಂದೂಗಳೇ ಜಾಸ್ತಿ ಇದ್ದಾಗ ಅಲ್ಲಿ ಜಾತಿ ಹೋಯ್ತದೆ, ಹಿಂಗೆಲ್ಲ ಇದೆ ರಾಜಕಾರಣದಲ್ಲಿ, ಎಲ್ಲವನ್ನೂ ಮೀರಿ ಮಾಡುವಂಥದ್ದು ಇರುತ್ತೆ. 900 ಲಿಂಗಾಯತ ಸಮುದಾಯ, ಲಿಂಗಾಯತ ಪ್ಲಸ್ ಕುರುಬ ಪ್ಲಸ್ ಮುಸಲ್ಮಾನರು ಸೇರಿ ಸೋಲಿಸಬಹುದು ಅನ್ನೋದು ಲೆಕ್ಕಾಚಾರ. ಲೆಕ್ಕಾಚಾರ ಗ್ರೌಂಡ್ ಅಲ್ಲಿ ಬೇರೆ ಇರ್ತದಲ್ಲ. ಅದೇ ಲಿಂಗಾಯತರಿಗೆ ಅಲ್ಲಿ ಯಾರೋ ಅಲ್ಪಸಂಖ್ಯಾತರಿಂದ ಗಲಾಟೆ ಆಗಿದ್ರೆ ಏನ್ ಮಾಡ್ತಾರೆ ಹೇಳಿ? ನಮ್ದು ಹಿಂದೂ ಪಕ್ಷ ಬಿಜೆಪಿಗೆ ಹಾಕ್ತೀವಿ ಅಂತಾರೆ. ಲಾಜಿಕ್ ಬೇರೆ ಬೇರೆನೇ ಇದೆ. ಹೌದು, ಅದೇ ನೀವು ಹಂಗೆ ಜಾತಿ ಲೆಕ್ಕಾಚಾರಕ್ಕೆ ಬರೋದೇ ಆದ್ರೆ ಕುರುಬ್ರಿಗೆ ಅನ್ಯಾಯ ಆಗೋಯ್ತು, ಲಿಂಗಾಯತರು ಕೊಟ್ಬಿಟ್ರು ಅಂತ ಕುರುಬ್ರು ಯಾಕೆ ಹಾಕ್ಬೇಕು ಕಾಂಗ್ರೆಸ್ಗೆ? ಉಲ್ಟಾ ಹೊಡಿಬೋದಲ್ಲ, ಹೊಡಿಬೋದಲ್ಲ. ಸೊ ಇವೆಲ್ಲವೂ ಇದೆ, ಸೂಕ್ಷ್ಮವಾಗಿದೆ. ಎಚ್ ಡಿ ತಮ್ಮಯ್ಯ ಹೌದು ಫೈಟ್ ಮಾಡ್ತಾ ಇದ್ದಾರೆ, ಬಿಜೆಪಿಲೇ ಇದ್ರು, ರವಿಯವರ ಸಕಲ ವಿದ್ಯೆಯನ್ನು ತಿಳ್ಕೊಂಡಿದ್ದಾರೆ. ಅದೇ ಟಫ್ ಫೈಟ್ ಇದೆ. ಏನ್ ಸೀಟ್ ರವಿ ಏನು 50,000 ಗೆದ್ದುಬಿಡ್ತಾರೆ ಅಂತೇನಿಲ್ಲ, ತಮ್ಮಯ್ಯ ಸೋತೇ ಬಿಡ್ತಾರೆ ಅಂತೇನಿಲ್ಲ, ಟಫ್ ಫೈಟ್ ಇದೆ. ಇಲ್ಲಿ ಒಂದು ಜಾತಿ ಸಮೀಕ್ಷೆ ನೋಡೋದಾದ್ರೆ, ಪ್ಲೀಸ್, ಒಕ್ಕಲಿಗರು 12,000, ಲಿಂಗಾಯತರು 48,000, ಮುಸ್ಲಿಂ 38,000, ಕುರುಬ್ರು 36,000, ಎಸ್ಸಿ ಎಸ್ಟಿ 50,000, ಕ್ರಿಶ್ಚಿಯನರು 8,000. ಓಕೆ, ಎಲ್ಲ ಬರೀ ಕ್ರಿಶ್ಚಿಯನ್ಸು ಅಲ್ಲ ಸರ್, ಮುಸ್ಲಿಮ್ಸು ಲಿಂಗಾಯತ ಕುರುಬ ಅಂತ ನೋಡಿ, ಎಸ್ಸಿ ಎಸ್ಟಿ 50,000 ಓಟಿದೆ. ಈಗೇನು ಲಿಂಗಾಯತರು 48,000, ತಮ್ಮಯ್ಯನವ್ರು ಲಿಂಗಾಯತರು, ಮುಸಲ್ಮಾನರು 38,000, 76,000 ಪ್ಲಸ್ ಕುರುಬ್ರು 36,000 ಅಲ್ವಾ, 110,000, 100,000 ಹೆಚ್ಚು 120,000, 120,000 ಎಲ್ಲ ಸೇರಿ 1,5,000 ಓಟೈತೆ. ಮೊದಲು ಇತ್ತು ತಾನೆ, ಲಿಂಗಾಯತ ಸಮುದಾಯ ತಮ್ಮಯ್ಯನ ಕೊಟ್ಟಿಲ್ಲ ಅಂದ್ರೆ ಈ ಹಿಂದೆ 100,000 ಹೆಚ್ಚು ಓಟಿತ್ತು ತಾನೆ. ಅಂದ್ರೆ ಕ್ಯಾಸ್ಟ್ ಈಕ್ವೇಷನ್ಸ್ ಹೌದು, ನೀವು ಹೇಳ್ತಾರ ಸತ್ಯ, ಅದೆಲ್ಲ ಜಾತಿವಾರನೇ ನಡೀತದೆ ಅಂತ ಏನಿಲ್ವಲ್ಲ, ಇಲ್ವಲ್ಲ. ಒಂದ್ ಕಡೆ ಜಾತಿವಾರ ಲೆಕ್ಕಾಚಾರ, ಮತ್ತೊಂದ್ ಕಡೆ ಕಾಂಗ್ರೆಸ್ ಅಸಮಾಧಾನಿತರನ್ನ ಹೇಗೆ ಮನವೊಲಿಸ್ಕೊಳ್ತಾರೆ ಅನ್ನೋ ಲೆಕ್ಕಾಚಾರ. ಎರಡನ್ನೂ ಸರಿದೂಗಿಸ್ಕೊಂಡು ಹೋದ್ರೆ ಫೈಟ್ ಕೊಡ್ಬೋದು ತಮ್ಮಯ್ಯ ಅನ್ನೋದು ಚರ್ಚೆ. ಫೈಟ್ ಕೊಡ್ತಾರೆ ಸರ್, ಅದಕ್ಕೆ ಟಿಕೆಟ್ ಕೊಟ್ಟಿರೋದು ನಿಲ್ಲ ಕೊಟ್ಟಿಲ್ಲ, ಡಿ ಕೆ ಶಿವಕುಮಾರ್ ಗೆದ್ಕ ಬನ್ನಿ ಅಂತ ಕೊಟ್ಟಿರೋದು. ಆದ್ರೆ ಸಿ ಟಿ ರವಿ ಏನ್ ಕಡ್ಲೆಪುರಿ ತಿಂತಿಲ್ವಲ್ಲ, ನಾಲ್ಕು ಸರ್ ಗೆದ್ದವರು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ತಮಿಳು ಬಂದಿಲ್ಲ ಅಂದ್ರೆ ತಮಿಳ್ನಾಡಿಗೆ ಹೋಗಿ ಉಸ್ತುವಾರಿಗೆ ರಾಜಕಾರಣ ಮಾಡಿದ್ರು, ಗೋವಾಗ ಹೋಗಿ ರಾಜಕಾರಣ ಮಾಡಿದ್ರು. ಹಾಗಾಗಿ ಸಿ ಟಿ ರವಿ ಏನ್ ಸಾಮಾನ್ಯ ಏನಲ್ಲ, ಸಿ ಟಿ ರವಿ ಕೂಡ ಅಸಾಮಾನ್ಯ ಸಾಧಕ. ಇವರು ಚಿಕ್ಕಮಗಳೂರು ರಾಜಕಾರಣ ಗೊತ್ತು ತಮ್ಮಯ್ಯಂಗೆ, ಸಿ ಟಿ ರವಿಗೆ ಇಡೀ ದೇಶದ ರಾಜಕಾರಣ ಗೊತ್ತು, ಹೆಂಗ್ ಮಾಡ್ಬೋದು ಅಂತ. ಇವ್ರಿಗೊಂದೇ ಫಾರ್ಮುಲಾ, ಸಿ ಕೆ ಎಂ ಫಾರ್ಮುಲಾ, ಅವ್ರಿಗೆ ಐ ಎನ್ ಡಿ ಫಾರ್ಮುಲಾ, ಅಂದ್ರೆ ಅವ್ರು ಚಿಕ್ಕಮಗಳೂರು, ಅವ್ರದ್ದು ಇಂಡಿಯಾ ಫಾರ್ಮುಲಾ ಅಂತ ನೋಡೋಣ ಏನಾಗುತ್ತೆ ಅಂತ. ವೀಕ್ಷಕರ, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಮತದಾರ ನೀವಾಗಿದ್ದಾರೆ, ನಿಮ್ಮ ಪ್ರಕಾರ ನಿಮ್ಮ ಕ್ಷೇತ್ರದ ಶಾಸಕರು ಯಾರಾಗಬೇಕಂತ ತಿಳಿಸಿ, ಹಾಗೆ ಚುನಾವಣೆಯಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು, ಯಾರು ಸಿ ಎಂ ಆಗಬೇಕಂತ ಕಾಮೆಂಟ್ ಮಾಡಿ. ಈ ವಿಡಿಯೋನ 224 ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೇ ನೋಡ್ತಿದ್ರು ಕೂಡ ನಿಮ್ಮ ಕ್ಷೇತ್ರ ಯಾವುದು, ನಿಮ್ಮ ಕ್ಷೇತ್ರದ ಎಂ ಎಲ್ ಎ ಯಾರಾಗಬೇಕು ಅಂತ ಕಾಮೆಂಟನ್ನು ಮಾಡಿ. ಪ್ರತಿ ವಿಡಿಯೋ ಕೊನೆಯಲ್ಲಿ ನಮ್ಮದೊಂದು ಕಳಕಳಿಯ ಮನವಿ ಇರುತ್ತೆ, ಅರ್ಹರು ಯೋಗ್ಯರು ವಿಧಾನಸೌಧದ ಮೆಟ್ಲನ್ನು ಹತ್ತಬೇಕು, ಈ ಬಾರಿ ಅತ್ಯುತ್ತಮ ವ್ಯಕ್ತಿಗಳಿಗೆ ಓಟ್ ಹಾಕ್ಬೇಕು, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವ, ನಿಮ್ಮ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವಂತ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ. ಕೇವಲ ಹಣ ಮಾಡೋರು
ವಂಶ ಪಾರಂಪರ್ಯ ರಾಜಕಾರಣ ಮಾಡೋರು ಭ್ರಷ್ಟಾಚಾರ ಮಾಡೋರಿಗೆ ಅವಕಾಶವನ್ನ ಕೊಡಬೇಡಿ. ಇದು ಕರ್ನಾಟಕ ಟಿವಿಯ ಮನವಿ. ಮತ ಮಾರಾಟ ಮಾಡಬೇಡಿ, ಮತದಾನ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.